ಮಸೂರಿನಲ್ಲಿ ಕಾರುಗಳ ನಡುವೆ ಡಿಕ್ಕಿ ಬೆಂಗಳೂರಿನ ಇಬ್ಬರು ಸ್ಥಳದಲ್ಲೇ ಸಾವು ವಯಾಲಿ ಕಾವಲ್ನ ಸುಮಂತ್ ಗೋರಮಂಗಲದ ವಿನ್ಸೆಂಟ್ ಗೋಪಿಯನ್ ಅವರು ಮೃತಪಟ್ಟಿದ್ದಾರೆ ಇಂಡಿಕಾ ಕಾರಿಗೆ ರಾಂಗ್ ರೂಟ್ನಲ್ಲಿ ಬರ್ತಾ ಇದ್ದ ಮತ್ತೊಂದು ಕಾರು ಡಿಕ್ಕಿ ಹೊಡೆದಿದೆ ಮಸೂರಿನ ಸೂಳಗಿರಿಯಲ್ಲಿರುವ ಪೆಟ್ರೋಲ್ ಬಂಕ್ ಬಳಿ ನಡೆದಿರತಕ್ಕಂತ ಅಪಘಾತ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರೆಲ್ಲ ನಜ್ಜುಗುಜ್ಜಾಗಿದೆ ಪಕ್ಕಕ್ಕೆ ಎಗರಿದೆ ಮೃತದೇಹ ಮಸೂರಿನಲ್ಲಿ ಅಂದರೆ ಬೆಂಗಳೂರಿನ ಬಾರ್ಡರ್ನಲ್ಲಿ ನಡೆದಿರತಕ್ಕಂತ ಅಪಘಾತ ಒಂದು ಕಾರಿಗೆ ರಾಂಗ್ ಸೈಡಲ್ಲಿ ಬರ್ತಾ ಇದ್ದ ಇನ್ನೊಂದು ಕಾರು ಡಿಕ್ಕಿ ಹೊಡೆದಿರೋದು ಬರ್ತಿರೋದೇ ರಾಂಗ್ ಸೈಡ್ನಲ್ಲಿ ಅಷ್ಟೊಂದು ವೇಗವಾಗಿ ಆತ ಬಂದ ಅಂತ ಅಥವಾ ಸರಿಯಾದ ರೂಟಲ್ಲಿ ಹೋಗ್ತಾ ಇದ್ದವನೇ ಹೋಗಿ ಗುದ್ದಿದಾನ ಬಟ್ ಈ ಡಿಕ್ಕಿಯ ರಭಸ ನೋಡಿ ಕಾರ್ ನೋಡಿ ಗೊತ್ತಾಗ್ತಾ ಇದೆ ಎಷ್ಟು ವೇಗವಾಗಿ ಬಂದಿರಬಹುದು ಕಾರ್ ಅಂತಕ್ಕಂಥದ್ದನ್ನು ಜಸ್ಟ್ ಇಮ್ಯಾಜಿನ್ ಯಾವ ಪ್ರಮಾಣದಲ್ಲಿ ಕಾರ್ ಬಂದು ಡಿಕ್ಕಿ ಹೊಡೆದಿರ್ಬೋದು ಅಂತ ಡಿಕ್ಕಿ ಹೊಡೆದ ರಭಸಕ್ಕೆ ಮೃತದೇಹನೇ ಆ ಕಡೆ ಕಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದುಬಿಟ್ಟಿದೆಯಂತೆ ಹೋಯ್ತು ಆ ಕಾರ್ ಇನ್ ಯಾತಕ್ಕೂ ಬರಲ್ಲ ಗುಜರಿಗೆ ಹಾಕೋದಕ್ಕೆ ಅಷ್ಟೇ ಲಾಯಕ್ಕದು ಟೋಟಲ್ ಲ್ಯಾಪ್ಸ್ ಆಗಿದೆ ಕಾರ್ ಅಲ್ಲಿಗೆ ಇನ್ನೆಷ್ಟು ವೇಗವಾಗಿ ಬರ್ತಾ ಇರ್ಬೋದು ಈ ರಾಂಗ್ ರೂಟಲ್ಲಿ ಬಂದವನು ಯಾರು ಅವನು ಯಾಕೆ ಅಷ್ಟು ವೇಗವಾಗಿ ಬಂದ ಬರ್ತಿರೋದೇ ರಾಂಗ್ ರೂಟಲ್ಲಿ ಅಂದಮೇಲೆ ಅಷ್ಟು ವೇಗವಾಗಿ ಬರುವಂತಹ ಅವಶ್ಯಕತೆ ಏನಿತ್ತು ಹೀಗೆ ಅನೇಕ ಪ್ರಶ್ನೆಗಳು ಉದ್ಭವ ಆಗುತ್ತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಅಂಬರೀಶ್ ಅವರಿಂದ ಪಡ್ಕೊಳ್ಳೋಣ ಅಂಬರೀಶ್ ಏನಿದೆ ಅಪ್ಡೇಟ್ಸು ಆಕ್ಸಿಡೆಂಟ್ಗೆ ಸಂಬಂಧಪಟ್ಟಂಗೆ ಖಂಡಿತ ಅರವಿಂದ್ ಏನ್ ಈಗಾಗಲೇ ಬೆಳಂ ಬೆಳಗ್ಗೆ ಹೊಸೂರು ಸಮೀಪದ ಹೊಸೂರು ಗಡಿ ಭಾಗದಲ್ಲಿ ಆಗಿರುವಂತದ್ದು ಸೂಳಗಿರಿ ಬಳಿ ಹೋಗ್ಬೇಕಾದ್ರೆ ಏನು ಒನ್ ವೇ ಅಲ್ಲಿ ಬಂದಂತಹ ಎದುರುಗಡೆ ಬಂದಂತಹ ಇಂಡಿಕಾ ಕಾರು ಏಕಾಏಕಿ ಡಿಕ್ಕಿ ಆಗಿರುವಂತದ್ದು ಡಿಕ್ಕಿಯ ರಭಸಕ್ಕೆ ಸಂಪೂರ್ಣವಾಗಿ ಎರಡೂ ಕಾರುಗಳು ನಜ್ಜುಗುಜ್ಜಾಗಿ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿರುವಂತದ್ದು ಏನೀಗ ಮೃತಪಟ್ಟಿದ್ದಾರೆ ಬೆಂಗಳೂರಿನ ವಯಕಾವಲ್ನ ನಿವಾಸಿ ಸುಮಂತ್ ಅಂತೇಳಿ 21 ವರ್ಷ ಮತ್ತೊಬ್ಬ ಚಾಲಕ ಕೋರಮಂಗಲದ ವಿನ್ಸೆಂಟ್ ಅಂತೇಳಿ 34 ವರ್ಷ ಹಾಗಾಗಿ ಈಗಾಗಲೇ ಸಂಪೂರ್ಣವಾಗಿ ಅಂದ್ರೆ ಡಿಕ್ಕಿಯ ರಭಸಕ್ಕೆ ಎರಡೂ ಕಾರು ಚಾಲಕರು ಏನು ರಾಷ್ಟ್ರೀಯ ಹೆದ್ದಾರಿ ಇದೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕಕ್ಕೆ ಹೋಗಿ ಬಿದ್ದಿರುವಂತದ್ದು ಅಂದ್ರೆ ಸುಮಾರು 30-40 ಮೀಟರ್ ದೂರ ಹೋಗಿ ಬಿದ್ದಿದ್ದಾರೆ ಅಂದ್ರೆ ಸಂಪೂರ್ಣ ಹೊಡೆದಿರೋ ರಭಸಕ್ಕೆ ಗಾಡಿಗಳು ಎರಡೂ ಕಾರುಗಳು ಸಂಪೂರ್ಣ ನಜ್ಜುಗುಜ್ಜಾಗಿರುವಂತದ್ದು ಜೊತೆಗೆ ಈಗಾಗಲೇ ಸೂಳಗಿರಿ ಪೊಲೀಸರು ಸ್ಥಳಕ್ಕೆ ಬಂದು ವಾಹನಗಳನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡ್ತಿರುವಂತದ್ದು ಜೊತೆಗೆ ಏನ್ ಮೃತದೇಹಗಳಿದಾವೆ ಅವ್ರ ಗುರುತನ್ನು ಪತ್ತೆ ಹಚ್ಚಿ ಅವರ ಸಂಬಂಧಿಕರಿಗೆ ಮಾಹಿತಿಯನ್ನ ತಲುಪಿಸಿರುವಂತದ್ದು ಆದ್ರೆ ಈ ಒಂದು ರಭಸಕ್ಕೆ ಸಂಪೂರ್ಣವಾಗಿ ಸಂಪೂರ್ಣ ಕಾರುಗಳು ನಜ್ಜುಗುಜ್ಜಾಗಿರುವಂತದ್ದು ಅರವಿಂದ್ ಓಕೆ ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದ ಅಂಬರೀಶ್ ಸೊ ಇದು ರಾಂಗ್ ರೂಟಲ್ಲಿ ಬಂದು ಗುದ್ದಿರತಕ್ಕಂಥದ್ದನ್ನು ತಾವೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಈ ಅಪಘಾತದಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ ವಯಾಲಿ ಕಾವಲ್ನವನೊಬ್ಬರು ಮತ್ತು ಕೋರಮಂಗಲದ ವ್ಯಕ್ತಿ ವಿನ್ಸೆಂಟ್ ಗೋಪಿ ಅಂತ ಇಬ್ಬರು ಕೂಡ ಮೃತಪಟ್ಟಿದ್ದಾರೆ ರಾಂಗ್ ರೂಟಲ್ಲಿ ಬಂದು ಗುದ್ದಿರುವಂತಹ ಪ್ರಕರಣ ಇದು ಪೊಲೀಸರು ಈಗಾಗಲೇ ದೂರು ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಯಾರದು ತಪ್ಪು ಏನು ಎತ್ತ ಅಂತ ಹೊಸೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಅಂದರೆ ಕರ್ನಾಟಕಕ್ಕೆ ಸೇರೋ ಜಾಗ ಇದು ಹಾಗಾಗಿ ಕರ್ನಾಟಕ ಪೊಲೀಸರೆಲ್ಲ ಇದನ್ನು ತನಿಖೆ ಕೈಗೆತ್ಕೊಂಡಿರೋದು ದೃಷ್ಟಿಗಿಂತ ಈಗ ಅದನ್ನು ಗಮನಿಸ್ತಾ ಇದ್ದೀವಿ